ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾನು ನಿಮಗೆ ಸಿನಿಮ್ಯಾಟಿಕ್ ವೀಡಿಯೋ ಹೇಗೆ ಮಾಡಬೇಕಂತ ಹೇಳ್ಕೊಡ್ತೀನಿ. ಹಾಗೆ ಸಿನಿಮ್ಯಾಟಿಕ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಅನ್ಕೋತೀರಾ ವೀಡಿಯೋ ಮೊಬೈಲಿಂದ ಸಿನಿಮ್ಯಾಟಿಕ್ ವೀಡಿಯೋ ಮಾಡ್ಬೋದು ಅಂತ. ಖಂಡಿತವಾಗಿ ಮಾಡ್ಬೋದು. ಮೊಬೈಲಿಂದ ನಿಮಗೆ ಸಿನಿಮ್ಯಾಟಿಕ್ ವೀಡಿಯೋ ಹೇಗೆ ಮಾಡಬೇಕಂತ ಹೇಳ್ಕೊಡ್ತೀನಿ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಮರ ಇದಲ್ವಾ, ಈ ಮರದಿಂದ ಆರಾಮಾಗಿ ಸಿನಿಮ್ಯಾಟಿಕ್ ವೀಡಿಯೋ ಮಾಡ್ಬೋದು. ಈ ಥರವಾಗಿ ನೀವು ಸಿನಿಮ್ಯಾಟಿಕ್ ವೀಡಿಯೋ ಮಾಡಬೇಕು. ಹೀಗೆ ಸ್ವಲ್ಪ ಮೇಲೆ ಎತ್ಕೋತಾ ಈ ಥರ ಬರಬೇಕು. ಈ ಥರ ಬಂದುಬಿಟ್ರೆ ನಿಮಗೊಂದು ಸಿನಿಮಾ. ನಂತರ ಬಂದುಬಿಟ್ಟು ಈ ಥರ ನೇಚರ್ ಇರುತ್ತಲ್ವ, ಇದಕ್ಕೆ ಈ ಥರ ಸ್ವಲ್ಪ ಮುಂದೆ ಹೋಗಿ ಈ ಥರ ಹಿಂದಕ್ಕೆ ಬರಬೇಕು. ಈ ಥರ ಮಾಡಬೇಕು. ಈ ಥರ ಮಾಡಿದ್ರೆ ನಿಮ್ಗೆ ಒಂದಲ್ಲ ಒಂದು ಕ್ಲಿಪ್ ಸಿಗುತ್ತೆ. ಈ ಥರ ಮಾಡ್ತಾ ಇರಬೇಕು. ಈ ಥರ ಬಂದುಬಿಟ್ಟು ಬೈಕಿಂತ ಆರಾಮಾಗಿ ಸಿನಿಮ್ಯಾಟಿಕ್ ಶೂಟನ್ನು ಮಾಡ್ಬೋದು. ಈ ಥರ ಮಾಡ್ಬೋದು. ಮತ್ತು ಇಲ್ಲಿ ಹಿಡ್ಕೊಂಡು ಹಿಂಗೆ ಈ ಥರ ಮಾಡಬೇಕು. ಈ ಥರ ಮಾಡಿದ್ರೆ ನಿಮ್ಗೊಂದು ಕ್ಲಿಪ್ ಸಿಗುತ್ತೆ. ಅದರಂತೆ ಎಡಿಟ್ ಮಾಡ್ಬೋದು ಆಮೇಲೆ. ಸೊ ಗಾಯ್ಸ್, ಈ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇದೇ ಥರದ ಸಿನಿಮ್ಯಾಟಿಕ್ ವೀಡಿಯೋಗಳ ಇನ್ನು ಮುಂದೆ ತರ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.